हाय हेलो फ्रेंड्स, नमस्कार। नहीं नोड़ता हल्ले ईद आलिन मनकल चानल। फ्रेंड्स, नम हल्ले ईद आलिन मनकल चानल स्वागत सुस्वागत। फ्रेंड्स, वो होस उद्योग माहिति बंदिदे। एयर इंडिया नेमकाति नडेयता इदे। एयर इंडिया रिक्वायरमेंट 2023 इल्ली 325 हुद्देगळ नेमकाति नडेयता इदे। ಇದು ವಾಲ್ಕ್ ಇನ್ ಇಂಟರ್ವ್ಯೂ ಮೂಲಕ ನೇಮಕಾತಿ ನಡೀತಾ ಇದೆ। ಐ ಟಿ ಐ ಪಾಸ್ ಆದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು। ಇಲ್ಲಿ ವೇತನ ಬಂದುಬಿಟ್ಟು 25,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ। ಫ್ರೆಂಡ್ಸ್, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ। ಇಲ್ಲಿ ಎಷ್ಟು ಪೋಸ್ಟ್ಗಳಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ಎಲ್ಲವೂ ಹೇಳ್ತೀನಿ। ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ। ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ। ಹಾಗೆ ಪಕ್ಕದಲ್ಲಿ ಇರತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಎಲ್ಲವೂ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ। ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಇತರ ಮಾಹಿತಿ ಕೂಡ ದೊರೆಯುತ್ತದೆ। ಓಕೆ ಫ್ರೆಂಡ್ಸ್, ಇಂದಿರುವ ವಿಷಯಕ್ಕೆ ಹೋಗೋಣ। ನೋಡಿ ಫ್ರೆಂಡ್ಸ್, ಇದು ಏರ್ ಇಂಡಿಯಾದ ಆಫೀಸಿಯಲ್ ವೆಬ್ಸೈಟ್ ಆಗಿದೆ। ಇಂಜಿನಿಯರಿಂಗ್ ಸರ್ವಿಸ್ ಲಿಮಿಟೆಡ್ ಅಂತ ಇದು ಆಫೀಸಿಯಲ್ ವೆಬ್ಸೈಟ್ ಆಗಿದೆ। ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಇವಾಗ। ಇಲ್ಲಿ ಎಷ್ಟು ಪೋಸ್ಟ್ಗಳಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ, ಹಾಗೂ ಎಷ್ಟು ಪೋಸ್ಟ್ಗಳಿವೆ, ಯಾವ ರೀತಿ ಅಪ್ಲಿಕೇಶನ್ ಆಗಬೇಕು, ಆನ್ಲೈನ್ ಅಥವಾ ಆಫ್ಲೈನ್ ಎಲ್ಲವನ್ನು ಹೇಳ್ತೀನಿ। ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ। ಓಕೆನಾ, ಇದು ಆಫೀಸಿಯಲ್ ವೆಬ್ಸೈಟ್ ಆಗಿದೆ। ಇದನ್ನು ಕೂಡ ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿಂದ ಮಾಹಿತಿಯನ್ನು ಪಡ್ಕೋಬೋದು। ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಬಂದಿದೆ ನೋಡಿ, AIESL ಹುದ್ದೆ ಅಧಿಸೂಚನೆ ಕೊಟ್ಟಿದ್ದಾರೆ। ಸಂಸ್ಥೆ ಹೆಸರು ಬಂದುಬಿಟ್ಟು ಏರ್ ಇಂಡಿಯಾ ಇಂಜಿನಿಯರಿಂಗ್ ಸರ್ವಿಸ್ ಲಿಮಿಟೆಡ್ AIESL ಆಗಿದೆ। ಹುದ್ದೆಯ ಹೆಸರು ವಿಮಾನ ತಂತ್ರಜ್ಞ ಹುದ್ದೆಗಳ ಖಾಲಿಯಲ್ಲಿ। ಪೋಸ್ಟ್ಗಳ ಸಂಖ್ಯೆ 325 ಹುದ್ದೆಗಳ ಖಾಲಿವೆ। ಉದ್ಯೋಗ ಸ್ಥಳ ದೆಹಲಿಯಲ್ಲಿರ್ತಕ್ಕಂಥ ಹಾಗೂ ನವದೆಹಲಿಯಲ್ಲಿರ್ತಕ್ಕಂಥ ಉದ್ಯೋಗವಾಗಿದೆ। ಇನ್ನು ಆಯ್ಕೆ ಮಾಡು ವಾಕಿನ ಸಂದರ್ಶನ ಮೂಲಕ ಆಯ್ಕೆ ಮಾಡಿ ಬಿಟ್ಟಿದ್ದಾರೆ। ಇನ್ನು ಸಂದರ್ಶನ ಇರುವ ದಿನಾಂಕ 31 ಮಾರ್ಚ್ 2023 ಮತ್ತು 11 ಏಪ್ರಿಲ್ 2023 ತಾರೀಕು ಇಂಟರ್ವ್ಯೂ ಇರುತ್ತವೆ। ಫ್ರೆಂಡ್ಸ್, ಇಲ್ಲಿ ಏರ್ ಇಂಡಿಯಾ ಇಂಜಿನಿಯರಿಂಗ್ ಸರ್ವಿಸ್ ಲಿಮಿಟೆಡ್ ಹುದ್ದೆಯ ವಿವರಗಳು ಈ ರೀತಿಯಾಗಿವೆ। ಇಲ್ಲಿ ಪೋಸ್ಟ್ ಹೆಸರು, ಇಲ್ಲಿ ಪೋಸ್ಟ್ ಸಂಖ್ಯೆ ಕೊಟ್ಟಿದ್ದಾರೆ। ಪೋಸ್ಟ್ಗಳ ಹೆಸರು ವಿಮಾನ ತಂತ್ರಜ್ಞ, ಒಟ್ಟು ಹುದ್ದೆಗಳು 325 ಹುದ್ದೆ ಖಾಲಿವೆ ಇಲ್ಲಿ। ಇನ್ನು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಕಾರ್ಯ ತಗೊಳ್ಬೇಕಾದ್ರೆ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ITI ಡಿಪ್ಲೊಮಾ, BSc, BE, BTech ಪಾಸ್ ಆದರೂ ಅರ್ಜಿ ಸಲ್ಲಿಸಬಹುದು। ಇನ್ನು ವಯೋಮಿತಿ ನೋಡಬೇಕಾದ್ರೆ ಗರಿಷ್ಠ ವಯಸ್ಸು 35 ಇರುತ್ತದೆ। ಅದೇ ರೀತಿ ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿದ್ದಾರೆ। OBC ಅವರಿಗೆ 3 ವರ್ಷ ಇದೆ, SC/ST ಅವರಿಗೆ 5 ವರ್ಷ ಸಲ್ಲಿಕೆ ಕೊಟ್ಟಿದ್ದಾರೆ। ಇನ್ನು ಇಲ್ಲಿ ಆಯ್ಕೆ ಮಾಡಿ ಯಾವ ರೀತಿ ಇರುತ್ತೆ ಅಂದರೆ ಆನ್ಲೈನ್ ಪರೀಕ್ಷೆ ಮತ್ತು ಆನ್ಲೈನ್ ಲಿಖಿತ ಪರೀಕ್ಷೆ ಇರ್ತವೆ। ಗುಂಪು ಚರ್ಚೆ ಮತ್ತು ವೈಯಕ್ತಿಕ ಸಂದರ್ಶನ ಮೂಲಕ ಆಯ್ಕೆ ಮಾಡಿಕೊಟ್ಟಿದ್ದಾರೆ। ಶುಲ್ಕ ಬಂದುಬಿಟ್ಟು ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅಪ್ಲಿಕೇಶನ್ ಹಾಕ್ಬೋದು। ಸಂಬಳ ಬಂದುಬಿಟ್ಟು ತಿಂಗಳಿಗೆ 25,000 ರೂಪಾಯಿ ಪರ್ ಮಂತ್ ಅಲ್ಲಿ ಇರುತ್ತದೆ। ಪ್ರಶ್ನೆ ಅರ್ಜಿನ ಯಾವ ರೀತಿ ಸಲ್ಲಿಸಬೇಕಾದ್ರೆ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅಪ್ಲೈ ಮೂಲಕ ಸಲ್ಲಿಸುವಂತ ಕೊಟ್ಟಿದ್ದಾರೆ। ಇಲ್ಲಿ ಅಧಿಕೃತ ಸೂಚನೆಯಲ್ಲಿ ಉಲ್ಲೇಖಿಸಿದಂತೆ ವಾಲ್ಕನ್ ಇಂಟರ್ವ್ಯೂಗೆ ಹಾಜರಾಗಬಹುದು। ಇಲ್ಲಿ ವಿಳಾಸ ಬಂದುಬಿಟ್ಟು ಸಿಬ್ಬಂದಿ ಶಾಖೆ A320 ಎನ್ಎಕ್ಸ್ ಕಾಂಪ್ಲೆಕ್ಸ್, ಹೊಸ ಕಸ್ಟಮರ್ಸ್ ಹತ್ತಿರ, IGI ಏರ್ಪೋರ್ಟ್ ಟರ್ಮಿನಲ್ 2, ನವದೆಹಲಿ। ಈ ಅಡ್ರೆಸ್ಗೆ ನೀವು ಪೋಸ್ಟ್ಮಾರ್ಕ್ ಅರ್ಜಿಯನ್ನು ಕಳಿಸಬೇಕಾಗಿರುತ್ತದೆ। ಫ್ರೆಂಡ್ಸ್ ನೋಡಿ, ಇದು ಆಫೀಸಿಗೆ ಬಂದ ನೋಟಿಫಿಕೇಶನ್ ಆಗಿದೆ। ಸುಮಾರು 14 ಪೇಜ್ PDF ಇದೆ। ಇಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ। ವಾಲ್ಕನ್ ಇಂಟರ್ವ್ಯೂ ಅಂತ 6/3/2023 ಮಾಹಿತಿ ಪ್ರಕಟವಾಗಿದೆ ಇಲ್ಲಿ। ಇದರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ ಏನಿದೆ ಅಂತ। ಇಲ್ಲಿ ಏರ್ಕ್ರಾಫ್ಟ್ ಟೆಕ್ನಿಷಿಯನ್ಸ್ ಮೇಂಟೆನೆನ್ಸ್ ಕೊಟ್ಟಿದ್ದಾರೆ, ಅವರ ಎಕ್ಸ್ಪೀರಿಯೆನ್ಸು ಮತ್ತು ಆಮೇಲೆ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ನೋಡಿಕೊಂಡು ಏನಿದೆ ಅಂತ। ಹಾಗೆ ಇಲ್ಲಿ ಏರ್ಕ್ರಾಫ್ಟ್ ಟೆಕ್ನಿಷಿಯನ್ ಅವೇರ್ನೆಸ್, ಎಲೆಕ್ಟ್ರಿಕಲ್ ಇನ್ಸ್ಟ್ರೂಮೆಂಟ್ ರೆಡಿ ಕೊಟ್ಟಿದ್ದಾರೆ। ಹಾಗೆ ಆಯಾ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೊಟ್ಟಿದ್ದಾರೆ। ವಿಡಿಯೋ ತುಂಬ ಲೆಂತ್ ಆಗೋದಕ್ಕಾಗಿ ಶಾರ್ಟ್ ಹೇಳ್ತೀನಿ। ಇಲ್ಲಿ ITI ಅವರು ಕೊಟ್ಟಿದ್ದಾರೆ ನೋಡಿ, ITI ಫಿಟ್ಟರು, ಸೀಟ್ ಮೆಟಲು, ಕಾರ್ಪೆಂಟ್ರು, ಅಪೋಸಲಿಟಿ, ಪೇಂಟರು, ವೆಲ್ಡರು, ಮೆಷಿನಿಸ್ಟು, ಇವರೆಲ್ಲರೂ ITI ಪಾಸ್ ಅವರಿಗೆ ಹುದ್ದೆ ಅರ್ಜಿ ಸಲ್ಲಿಸಬಹುದಾಗಿದೆ। ಇಲ್ಲಿ ಕೆಳಗಡೆ ಬಂದರೆ ಟೋಟಲ್ 325 ಪೋಸ್ಟ್ ಕೊಟ್ಟಿದ್ದಾರೆ। ಇಲ್ಲಿ ಶೆಡ್ಯೂಲ್ ಕೊಟ್ಟಿದ್ದಾರೆ, ಇಂಟರ್ವ್ಯೂ ಯಾವಾಗ ಎಲ್ಲಿದೆ ಅಂತ। ಇಲ್ಲಿ ನೀವು ಡೇಟ್ ಕೂಡ ನೋಡ್ಕೋಬೋದು, ಎಷ್ಟೇ ಕೊಟ್ಟಿದ್ದಾರೆ ಯಾವಿದೆ ಅಂತ, ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಇದನ್ನು ಲಿಂಕಲ್ಲಿ ಕೂಡ ಹಾಕಿರ್ತೀನಿ ನಾನು। ಹಾಗೆ ಇಲ್ಲಿ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆಯಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ಅವರು, ಈ ಫಾರ್ಮನ್ನು ಪ್ರಿಂಟರ್ ತೊಗೊಂಡು ಫಾರ್ಮ್ ಫಿಲ್ಅಪ್ ಮಾಡಿ ಪೋಸ್ಟ್ ಮೂಲಕ ಅರ್ಜಿ ಕಳಿಸ್ಬೇಕಾಗತ್ತೆ। ಆಮೇಲೆ ನಿಮ್ಮ ಇಂಟರ್ವ್ಯೂ ದಿನಾಂಕನೇ ಹೋಗಬೇಕಾಗತ್ತೆ। ಇಲ್ಲಿ ಎಲ್ಲವನ್ನು ಫಾರ್ಮ್ ಫಿಲ್ಅಪ್ ಮಾಡಬೇಕಾಗುತ್ತೆ, ಅದನ್ನು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಕಳಿಸ್ಬೇಕು, ನೇರವಾಗಿ ಇಂಟರ್ವ್ಯೂಗೆ ಹಾಜರಾಗ್ಬೋದು। ಓಕೆ ಫ್ರೆಂಡ್ಸ್, ಇವೆಲ್ಲ ಲಿಂಕನ್ನು ವಿಡಿಯೋ ಕಡೆ ಹಾಕಿರ್ತೀನಿ ಅಥವಾ ನಮ್ಮ ವೆಬ್ಸೈಟ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ। ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ। ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು। ಥ್ಯಾಂಕ್ಸ್ ಫಾರ್ ವಾಚಿಂಗ್। ಜೈ ಹಿಂದ್, ಜೈ ಕರ್ನಾಟಕ।